ಟಾಪ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್. ನಂಬರ್ 1 ಫ್ರೆಂಡ್ಸ್, ಜೇನುಹುಳಗಳಿಗೆ 500 ಗ್ರಾಂ ತುಪ್ಪವನ್ನು ಸಂಗ್ರಹಣೆ ಮಾಡೋದಕ್ಕೆ ಸುಮಾರು 20 ಲಕ್ಷ ಹೂವುಗಳ ರಸವನ್ನು ಹೀರಿಕೊಳ್ಳುತ್ತೆ. ನಂಬರ್ 2 ಫ್ರೆಂಡ್ಸ್, ಪ್ರಾಣಿಗಳಲ್ಲಿ ಕೋತಿಗಳು ಮಾತ್ರ ಬಾಳೆಹಣ್ಣನ್ನು ಸುಲಿದುಕೊಂಡು ತಿನ್ನುತ್ತೆ. ನಂಬರ್ 3 ಫ್ರೆಂಡ್ಸ್, ಬಾತುಕೋಳಿಯ ಮರಿ ಹುಟ್ಟಿದ 10 ನಿಮಿಷಗಳ ನಂತರ ಅದೇನಾದ್ರೂ ನಿಮ್ಮನ್ನ ನೋಡಿದ್ರೆ ನಿಮ್ಮನ್ನೇ ಅದರ ತಾಯಿ ಅಂತ ಅನ್ಕೊಳ್ಳುತ್ತೆ. ನಂಬರ್ 4 ಫ್ರೆಂಡ್ಸ್, ಈಜಿಪ್ಟಿಯನ್ ಫ್ಲೋರ್ ಒಂದು ಎಂತ ಪಕ್ಷಿ ಅಂದ್ರೆ ಅದರ ಊಟವನ್ನು ಅದು ಮೊಸಳೆಯ ಬಾಯಿಯಲ್ಲಿ ತಿನ್ನುತ್ತೆ ಮತ್ತು ಮೊಸಳೆ ಈ ಪಕ್ಷಿಗೆ ಏನು ತೊಂದರೆ ಮಾಡೋದಿಲ್ಲ, ಯಾಕೆಂದ್ರೆ ಇದರಿಂದ ಮೊಸಳೆಯ ಬಾಯಿ ಕ್ಲೀನ್ ಆಗುತ್ತೆ. ನಂಬರ್ 5 ಫ್ರೆಂಡ್ಸ್, ಬ್ಲಾಕ್ ಸೋಲೋ ಒಂದು ಎಂತ ಮೀನು ಅಂದ್ರೆ ಈ ಮೀನು ಎಷ್ಟು ದಪ್ಪ ಇರುತ್ತೋ ಅದಕ್ಕಿಂತ 2 ಪಟ್ಟು ದಪ್ಪದಷ್ಟು ಮೀನನ್ನು ನುಂಗುವ ಶಕ್ತಿ ಇರುತ್ತೆ. ನಂಬರ್ 6 ಸ್ವೈನ್ ಸನ್ ಹೌಗ್ ಜಗತ್ತಿನಲ್ಲೇ ಅತ್ಯಂತ ವೇಗವಾಗಿ ಹಾರುವ ಪಕ್ಷಿಯಾಗಿರುತ್ತೆ ಮತ್ತು ಈ ಪಕ್ಷಿ ಹಾರುವ ವೇಗ 120 ಕಿಲೋಮೀಟರ್ ಪ್ರತಿ ಗಂಟೆಗೆ ಆಗಿರುತ್ತೆ. ನಂಬರ್ 7 ಫ್ರೆಂಡ್ಸ್, ಒಂದು ಇರುವೆಯ ತೂಕ ಎಷ್ಟು ಇರುತ್ತೋ ಅದಕ್ಕಿಂತ 10 ಪಟ್ಟು ತೂಕ ಹೊರುವ ಶಕ್ತಿ ಅದಕ್ಕೆ ಇರುತ್ತೆ. ನಂಬರ್ 8 ಫ್ರೆಂಡ್, ಐಸ್ಲ್ಯಾಂಡ್ ಒಂದು ಎಂತ ದೇಶ ಅಂದ್ರೆ ಅಲ್ಲಿ ಒಂದು ಸೊಳ್ಳೆ ಕೂಡ ಇರೋದಿಲ್ಲ. ನಂಬರ್ 9 ಫ್ರೆಂಡ್ಸ್, ಬಾವುಲಿ ಒಂದು ಸಸ್ತನಿ ಪ್ರಾಣಿಯಾಗಿದ್ದು ಹಾರುವ ಪಕ್ಷಿಯಾಗಿರುತ್ತೆ. ನಂಬರ್ 10 ಟಿಟೇರಿ ಒಂದು ಎಂತ ಪಕ್ಷಿ ಅಂದ್ರೆ ಅದು ಎಂದಿಗೂ ಮರದ ಮೇಲೆ ಕುಳಿತುಕೊಳ್ಳೋದಿಲ್ಲ.